ಸರ್ಪಲಾಂಛನ ಸಪ್ತೇಡಿಗಳಲ್ಲಿ ಸೆಣಸಾಡಿ ದಿಗ್ವಿಜಯವನ್ನೇ ಧಿಕ್ಕರಿಸಿ ಮಾರ್ಗರಿವ ಬಿರುಗಾಳಿಗೂ ಬೆಚ್ಚದೆ ದೊರೆಯನ್ನೇ ನಡುಗಿಸಿ ಪ್ರಚಂಡ ಗಂಡುಗಲೆಯಾಗಿ ಕೋನಕರತ್ನ ಸೋಪಾನಗಳಿಂದ ಕಂಗಳಿಸುತ್ತಿರುವ ಪ್ರತಾಪ ಸಿಂಹ ಜೇಂಕೂರ ಮಾತ್ರದಿಂದಲೇ ಈ ತ್ರಿಭುವನವನ್ನೇ ಮೆಟ್ಟಿಂತ ಮಹಾವೀರ ಹಸ್ತಿನಾದೀಶ್ವರ ಗುರುಚಕ್ರೇಶ್ವರ ಕೂರ್ವಂಶ ಉದ್ಧಾರಕ ನಿಟ್ಟುಸಿರು ಬಿಟ್ಟಿಸಿ ನೋಡಿ ಭಾರ್ಗವಿ ವಿಜಯ್ ಗುರುಪಿತ ಮಹಾರಿಗೆ ನಮೋ ನಮಃ. ಕುರು ಪಾಂಡವರಿಗೆ ಶಸ್ತ್ರಾಸ್ತ್ರ ವಿದ್ಯೆಯನ್ನು ಕಲಿಸಿ ಕುರು ವಂಶವನ್ನೇ ಉನ್ನತಕ್ಕೇರಿಸಿದ ಗುರುದೇವೋತ್ತಮ ಗೋಮಾತೆ ಅಕ್ಷರ ಗೋಪಾಲಕನಿಗೆ ತಿಸಾರ ಯದುಪತಿ ಭಕ್ತ ಶಿರೋಮಣಿ ಕುಶಲವೇ? ಆ ಭಂಡ ಭೀಮನ ರುಂಡವನ್ನು ಚೆಂಡಾಡಿ ಗುಂಡಿಗೆ ಬಿಸಿ ರಕ್ತವನ್ನು ಇರಲು ಸದಾ ಸಿದ್ಧನಾಗಿರುವ ಎನ್ನ ಸಹೋದರ ಆ ಪರಮೇಶ್ವರನಿಂದ ಪಾಶುಪಶಾಸ್ತ್ರವನ್ನು ಪಡೆದ ಎನ್ನ ಮಿತ್ರ ಕರ್ಣ ಅದು ಅಲ್ಲದೆ ನನ್ನ ಸಂಕಲ್ಪ ಸಾಧನೆಗಾಗಿ ಸ್ವಲ್ಪವೂ ಅಜಾರೂಕರಾಗದೆ ಅಪ್ರತಿಮ ಕಾಲದಲ್ಲಿ ಉಪಯುಕ್ತ ಸಲಹೆಯನ್ನು ನೀಡುವ ಎನ್ನ ಮಾವ ಶಗುನಿ ಏನು ನಿಮ್ಮೆಲ್ಲರನ್ನು ಪಡೆದ ನಾನೇ ಧನ್ಯ. ಉರುಗಲಾಂಛನನ ಮೆರಗು ಸ್ವರ್ಗಾಸನಕ್ಕೆ ಸರಿ ಹೋಲುವಂತಿರೇ ಮಾವ ಉರುಗಲಾಂಛನನ ಮೆರಗು ಸ್ವರ್ಗಾಸನಕ್ಕೆ ಸರಿವಾಲುವಂತಿರೇ ಕುರುಕುಂಬನಿಯ ಕರ್ಪಸರ ಸಂಪನ್ನ ದೀಪ್ತಿಯ ಮಣಿಮಕುಟ ಮರ್ಧನ ದರೋದರ ನಿಪುಣ ನಿರ್ಜಲೇಂದ್ರನಿಗೆ ದಾನಗೈದ ಕರ್ಣ ಸಹೋದರ ದುಶ್ಯಾಸನಾದಿಗಳಿರಲ್ ಎಣಿಯರೆ ಎನಗೆ ಆಸಿರ ಸಿಂಧೂ ತಳಮ ಗುರು ಗುರುದೇವ ತಾತ ವಿದುರ ಸಹೋದರ ಕರ್ಣ ಮಾವ ಸೋಟಿ ಇರುವರೆಗಿನ್ ಸರಿ ಸೋಟಿ ಇರುವರೆ ಸೋಟಿ ಇರುವರೆಗಿನ್ ಸರಿ ಸೋಟಿ ಇರುವರೆ ಗುರುಕುಲಸೆ ಮೌಸನದಿ ಚಲವ ಬಿಡದೆ ಶೌರ್ಯದಿ ಏಕೈಕ ದೊರೆ ಎನಿಸಿ ಬಾಳುತ್ತಿರೆ ಗುರುಕುಲಸೆ ಮೌಸನದಿ ಚಲವ ಬಿಡದೆ ಶೌರ್ಯದಿ ಏಕೈಕ ದೊರೆ ಎನಿಸಿ ಬಾಳುತ್ತಿರೆ ಸೋಟಿ ಇರುವರೆಗಿನ್ ಸರಿ ಸೋಟಿ ಇರುವರೆ
ಭೀಷ್ಮ ಕುರುದ್ರೋಣಾದಿಗಳಿರಲು ಶೌರ್ಯದಿ ರಣದಲ್ಲಿ ರಿಪುಗಳ ವಧಿಸದೆ ಬಿಡುವನೆ. ಭೀಷ್ಮ ಕುರುದ್ರೋಣಾದಿಗಳಿರಲು ಶೌರ್ಯದಿ ರಣದಲ್ಲಿ ರಿಪುಗಳ ವಧಿಸದೆ ಬಿಡುವ ಈ ಮಾವಸ ಕುನ್ನಿಸಲ ನೀಡದಿರುವನೆ. ಮಿತ್ರಗಳನ್ನ ಶತ್ರುಗಳನ್ನು ಬಿಡುವನೆ. ಈ ಮಾವಸ ಕುನ್ನಿಸಲ ನೀಡದಿರುವನೆ. ಮಿತ್ರಗಳನ್ನ ಶತ್ರುಗಳನ್ನು ಬಿಡುವನೆ. ಅನುಜದು ಯಾತನರು ಅವರನ್ನು ವಧಿಸದಿರುವರೆ. ಅನುಜದು ಶಾಸನರು ಅವರನ್ನು ವಧಿಸದಿರುವರೆ. ಹೀಗಿರುವಲ್ಲಿ ಮಾವ ದುರ್ಯೋಧನ ಸೋಟಿ ಇರುವರೆಗಿನ್ ನನಗೆ ಸರಿ ಸೋಟಿ ಇರುವರಪೆ. ಸೋಟಿ ಇರುವರೆಗಿನ್ ನನಗೆ ಸರಿ ಸೋಟಿ ನರಪೆ ಗುರುಕುಲಸೆ ಮೋಸ ನದಿ ಛಲವ ಬಿಡದೆ ಶೌರ್ಯದಿ ಏಕೈಕ ದೊರೆ ಎನಿಸಿ ಬೋಳುತ್ತಿರೆ. ಗುರುಕುಲಸೆ ಮೋಸ ನದಿ ಛಲವ ಬಿಡದೆ ಶೌರ್ಯದಿ ಏಕೈಕ ದೊರೆ ಎನಿಸಿ ಬೋಳುತ್ತಿರೆ. ಸೋಟಿ ಇರುವರೆಗೆ ಎನಗೆ ಸರಿ ಸೋಟಿ ಇರುವರಪೆ. ತಾತ ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದ. ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡು ದಿಕ್ಕೆಟ್ಟು ಅರಣ್ಯದಲ್ಲಿ ಅಲೆದಾಡುತ್ತಿರುವ ಆ ಪಾಂಡವರು ನಾಚಿಕೆ ಇಲ್ಲದೆ ಅರ್ಧ ರಾಜ್ಯವನ್ನು ಕೇಳಲು ಕೃಷ್ಣನನ್ನು ರಾಯಭಾರಿಯಾಗಿ ಕಳಿಸುತ್ತಿರುವರಂತೆ. ನೋಡಿದಿರಾ ಅವರ ಟಾಸ ಎಷ್ಟರ ಮಟ್ಟಿಗಿರಬಹುದೆಂದು. ದುರ್ಯೋಧನ ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಡೋದ ಪಕ್ಷದಲ್ಲಿ ಯುದ್ಧವೂ ಸಿದ್ಧವಲ್ಲವೇ? ತಾತ ಯುದ್ಧ ನಾನು ಅದಕ್ಕೆ ಸದಾ ಸಿದ್ಧ. ತಾತ ನನ್ನ ಬಳಿ 11 ಅಕ್ಷಣಿ ಸೈನ್ಯವಿರುವುದು. ಅದರ ಹಿಡಿತಕ್ಕೆ ಸಿಕ್ಕಿದವರು ಮದಿಸಿದ ಆನೆಯ ಕಾಲಿಗೆ ಸಿಕ್ಕಿದ ಬಾಳೆಹಣ್ಣಿನಂತೆ ನಾಚುಗುಜಾಗುವವರು. ಅದು ಹಾಗಿರಲಿ ಸಹೋದರ. ಆ ಪಾಂಡವರ ರಣಯುದ್ಧವನ್ನು ಪ್ರಾರಂಭಿಸಲು ನಮ್ಮಲ್ಲಿ ಮುಖ್ಯವಾದ ಕರ್ಮೋಪದೇಶನಾರು. ಇದೇನು ಗಜ ಹೀಗೆ ಹೇಳುತ್ತಿರುವೆ? ನಮ್ಮ ಅಂಗರಾಜರಾದ ವೀರ ಕರ್ಣನಿಗುವುದಿಲ್ಲವೇ? ಸುಯೋಧನ, ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳಿರುವಲ್ಲಿ ಅವರ ಕಣ್ಣೆದುರಿಗೆ ಬೆಳೆದ ನಮಗೇಕೆ ಅದರ ವಿಚಾರ? ಚಾರನೇ ವರ್ತಮಾನವೇ ಏನು? ಕೃಷ್ಣನ ಬರುತ್ತಿರುವ ಬರಲಿ ಬರಲಿ ಪಾಂಡವರ ಪಕ್ಷಪಾತ. ದುರ್ಯೋಧನ, ಶ್ರೀಕೃಷ್ಣ ಪರಮಾತ್ಮನು ಪಾಂಡವರಿಗೆ ರಾಯಭಾಗಿ ಅರ್ಧ ರಾಜ್ಯವನ್ನು ಕೇಳಲು ರಾಯಭಾರಿಗೆ ಬರುತ್ತಲ್ಲದೆ ಇನ್ನಲ್ಲಿ ಯಾತನಕ್ಕಾಗಿ ಬರುತ್ತಿಲ್ಲ. ಯಾರ ಮಾತನಾಡ್ತಿರುವುದು? ಓ ವಿದುರ ಚಿಕ್ಕಪ್ಪ, ಏನು ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಚಕ್ರವರ್ತಿಯಾದ ನಾನು ನಿಂದ ಕೇಳುತ್ತಿದ್ದಬೇಕೆ? ಸಾಕು ಬಾಯಿ ಮುಚ್ಚು. ದುರ್ಯೋಧನ, ಬಲವಂತನಾದ ನನಗೆ ನ್ಯಾಯವೋಧೀನವೋ ಅಥವಾ ನ್ಯಾಯಕ್ಕೆ ಸರ್ವರೋಧೀನರೋ? ನಿನ್ನ ಮರಣಕಾಲವು ಸಮೀಪಾದ್ದರಿಂದ ನಿನ್ನ ಬುದ್ಧಿಯು ರೀತಿ ವಿಕಲ್ಪವಾಗಿರುವುದು. ವಿದುರ ವದರದಿರಲೋ ವಿದುರ ಸದರದೆ ದುಡುಕಿ ವದರದಿರಲೋ ವಿದುರ ಸದರದೆ. ವದರದಿರಲೋ ವಿದುರ ಸದರದೆ ದುಡುಕಿ ವದರದಿರಲೋ ವಿದುರ ಸದರದೆ. ನೆರೆದ ಸಭೆಯೊಳು ನಿಂತು ಜರಿದು ಈ ಕೌರವನ ನೆರೆದ ಸಭೆಯೊಳು ನಿಂತು ಜರಿದು ಈ ಕೌರವನ ನುಡಿವೆಯಾದೊಡನೆ ಇರಿದು ಕೊಲ್ವೆ ನೀ ಖಡ್ಗದೊಳು. ನುಡಿವೆಯಾದೊಡನೆ ಇರಿದು ಕೊಲ್ವೆ ನೀ ಖಡ್ಗದೊಳು. ವದರದಿರಲೋ ವಿದುರ ಸದರದೆ ದುಡುಕಿ ವದರದಿರಲೋ ವಿದುರ ಸದರದೆ. ತಬ್ಬಲಿಯ ಮಗ ನೀನು ಪರದೇಶಿ, ಹೆಬ್ಬುಲಿಯ ಗರ್ಭವನ್ನು ಭೇದಿಸುವ ಛಲದೆ. ಇದರ ತಬ್ಬಲಿಯ ಮಗ ನೀನು ಪರದೇಶಿ, ಹೆಬ್ಬುಲಿಯ ಗರ್ಭವನ್ನು ಭೇದಿಸುವ ಛಲದೆ. ತಡುವೈರಿ ಪಾಂಡವರ ಪರವಹಿಸಿ ಛಲದಂತ ಮಲ್ಲ ದೊರೆಯ ನೀ ಧಿಕ್ಕರಿಸೆ. ಕರುವೈರಿ ಪಾಂಡವರ ಪರವಹಿಸಿ
ಎಚ್ಚರದಂಕ ಮಲ್ಲ ದೊರೆಯ ನೀರಿಕ್ಕರಿಸೆ ಒದರದಿರಲೋ ವಿದುರ ಸದರದೆ ದುಡುಕಿ ಒದರದಿರಲೋ ವಿದುರ ಸದರದೆ ಒದರದಿರಲೋ ವಿದುರ ಸದರದೆ ದುಡುಕಿ ಒದರದಿರಲೋ ವಿದುರ ಸದರದೆ. ವಿದುರ, ಹಿರಿಯವರು ಪೂಜ್ಯರು ಎಂದು ಸಹನೆಯಿಂದ ಸುಮ್ಮನಿದ್ದ ಮಾತ್ರಕ್ಕೆ ಮಿತಿ ಮೀರಿ ಮಾತನಾಡುತ್ತಿರುವೆಯಾ? ಸಹೋದರ ದುಶ್ಯಾಸನ, ಈತನನ್ನು ಸಭೆಯಿಂದ ಹೊರತಳ್ಳೋಣ. ಎಲ್ಲವೋ ವಿದು ಏನ ನೋಡಿದೆ ಅಂತ ಹೋದಾಗ ಈತನೇ ನಮ್ಮತ್ತನಂತೆ ನುಡಿದೆ ಅಂತ ಹೋದಾಗ ಈತನೇ ಕಳೆಯದ ಸಭೆಗೆ ನೀಲೆ ಬಂದವು ತೊಂಬತ್ತರಲ್ಲಿ ಬಂದೋದಯ ನೀಲೆ ಬಂದವು ತೊಂಬತ್ತರಲ್ಲಿ ಓದಿಯಾದೆ ಈಗ ಕೌಗಲೇ ಸಾಲ ಜಗಿದು ಈಗ ಕೌಗಲೇ ಸಾಲ ಜಗಿದು ಬೀರಿದ ಮಾತುಗಳೋಡಿದರ ಹಪ್ಪಳಿಸುವೆ ಗದೋ ದಂಡದೆ ಬೀರಿದ ಮಾತುಗಳೋಡಿದರ ಹಪ್ಪಳಿಸುವೆ ಗದೋ ದಂಡದೆ ಏನ ನುಡಿದೆಯದ್ದು ನಗೈತನೇ ನಮ್ಮತ್ತನಂತೆ ನುಡಿದೆಯದ್ದು ನಗೈತನೇ ಏನು ಸಭೆಯನ್ನು ಬಿಟ್ಟವರು ಇಲ್ಲವಾದರೆ ಸಭೆಯಿಂದಾಚೆಗೆ ನೂಕಬೇಕಾದೀತೋ ಹೆಚ್ಚು. ಛೇ ಪಾಪಿ, ನನ್ನೊಂದು ಸಭೆಯಿಂದ ಆಚೆ ತಳ್ಳುವಷ್ಟು ಸಾಮರ್ಥ್ಯ ಉಂಟಾಯ್ತೆ. ಹಿಂದೆ ದ್ರೌಪದಿಯ ವಸ್ತ್ರಾಭರಣ ಕಾಲದಲ್ಲಿ ಭೀಮನು ಮಾಡಿದ ಪ್ರತಿಜ್ಞೆಯಂತೆ ಆತನ ಗದೆಯಿಂದ ನಿನ್ನ ತೊಡೆಯನ್ನು ಪರಸು ಕೊಲ್ಲುವಾಗ ತಡೆಯಬೇಕೆಂದಿಟ್ಟಿದ್ದ ಈ ನನ್ನ ಧನಸನ್ನು ಈಗಲೇ ಮುರಿದು ಬಿಸಾಡಿದೆ. ಮುಗಿದಯಪ್ಪವಿನಿಚ್ಚದೆ ಸರಿ ಸಮಾನ ಸಾಹಸವಿಲ್ಲ ಛೈ ಮುಗಿದಯಪ್ಪವಿನಿಚ್ಚದೆ ಮುಗಿದಯಪ್ಪವಿನಿಚ್ಚದೆ ಸರಿ ಸಮಾನ ಸಾಹಸವಿಲ್ಲ ಛೈ ಮುಗಿದಯಪ್ಪವಿನಿಚ್ಚದೆ ಭಯಪಟ್ಟರೆ ದುರಳು ನಯ ಭಯವಿಲ್ಲದೆ ಭಯಪಟ್ಟರೆದುಗಳು ನಯಭಯವಿಲ್ಲದೆ ಹೈ ಮುಗಿದಯಪ್ಪವಿನಿಚ್ಚದೆ ಛೈ ಮುಗಿದಯಪ್ಪವಿನಿಚ್ಚದೆ ಎಲ್ಲವೋ ಇದು ಸರ್ವೋತ್ತಮವಾದ ಬಿಲ್ಲನೆ ಮುಗಿದಿ ಹಾಕಿದೆಯ ಎಲ್ಲವೋ ಮೂರ್ಖ. ಪ್ರಮಾದವಾಯಿತು ದುರ್ಯೋಧನ. ಈ ವಿದುರರನ್ನು ಅಪಾಸಿ ಕೀಡು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನೇ ಕಳೆದುಕೊಂಡರೆಯಲ್ಲ. ಈ ವಿದುರರು ನಿನಗೆ ಸಹಾಯಕರಾಗಿ ನಿಂತಿದ್ದರೆ 3 ಲೋಕದಲ್ಲಿಯೂ ನಿನ್ನನ್ನು ಜಯಿಸುವಂತರೇ ಇಲ್ಲದಂತಾಗಿತ್ತು. ಕರ್ಣ, ಈ ವಿದುರನ ಗೊಡ್ಡ ಬೆದರಿಕೆ ನೀನು ಸಹ ಹೆದರಬಹುದೇ? ದೂರದೋಳ್ ಪಾರ್ಥನ ಶಿರವಂತರಿದೋ ಧರಣಿ ಗುರುಳು ಪೆನ್ನೆನು ಶಪಥವನ್ನಂತೂ ಮಹೇಶ್ವರನ ಕುವರನ ಮೆಚ್ಚಿಸಿ ವರಚಾಪವನಂತು ನಿನಗೆ ಸರಿ ಸಮರಾರಿ ಹರೈ ಕರ್ಣ. ಕರ್ಣ, ಆ ಮಹೇಶ್ವರನ ಕೋರನ್ನು ಮೆಚ್ಚಿಸಿ ಕಾಲವಿಷ್ಣು ಎಂಬ ಧನಸ್ಸನ್ನು ಪಡೆದಿರುವ ನೀನೇ ನನ್ನ ಬೆಂಬಲವಾಗಿರುವಲ್ಲಿ ಇನ್ನು ಈ ವಿದುರನ ಬಿಲ್ಲಿನ ಸಹಾಯದಿಂದ ಏನಾಗಬೇಕು ಬಿಡು. ಈ ವಿದುರನ ಬಿಲ್ಲನ್ನು ಹಿಡಿದು ಎಂದಾದರೂ ಯುದ್ಧ ಮಾಡಿರುವುದನ್ನು ನೋಡಿರುವೆಯಾ ಅಥವಾ ಕೇಳಿರುವೆಯಾ? ಇಂತಹ ಲಕ್ಷೋಪಲಕ್ಷ ಬಿಲ್ಲುಗಳು ನನ್ನ ಶಸ್ತ್ರಾಗಾರದಲ್ಲಿರುವುದು. ಇನ್ನು ಅದರ ಚಿಂತೆಯನ್ನು ಬಿಡು. ಈಗ ಎಲ್ಲರೂ ಕೇಳಿರಿ, ದೂತನಾಗಿ ಬರುವ ಕೃಷ್ಣನಿಗೆ ಯಾರಾದರೂ ಎದ್ದು ನಿಂತು ನಮಸ್ಕರಿಸಿದ್ದೇ ಆದರೆ ಅಂತವರನ್ನು ಕೂಡಲೇ ಸಭೆಯಿಂದ ಹೊರತಳ್ಳಬೇಕಾಗುವುದು ಎಚ್ಚರ. ಸಹೋದರ, ಎಲ್ಲಿ ನಮ್ಮ ಸೈನ್ಯಾಧಿಕಾರಿಗಳ ಪಟ್ಟಿಯನ್ನು ತಂದು ಕೊಡುವನಾಗು. ಬಂದಾಗ ನಾನು ಅದನ್ನೇ ನೋಡ್ತಾ ಕುಳಿದಿರುವುದು. ಇದು ಸಿದ್ಧವಾಗಿರುವುದು, ತೆಗೆದುಕೊಳ್ಳಿ. ಧರಿಸಿದೆ ಧರ್ಮ ದೀಕ್ಷೆಯ ಮರೆಸೋವೆ ಕರ್ಮ ಸಾಕ್ಷಿಯ ಧರಿಸಿದೆ ಧರ್ಮ ದೀಕ್ಷೆಯ ಧರಿಸಿದೆ ಧರ್ಮ
ಧರ್ಮದೇಶಯ ಮರೆಸೋವ ಕರ್ಮ ಸಾಕ್ಷಿಯ ಧರಿಸಿದೆ ಧರ್ಮದೇಶಯ ಈ ಕುರುಕ್ಷೇತ್ರದ ಸೂತ್ರಧರನು ನಾನೇ ಈ ಕುರುಕ್ಷೇತ್ರ ಸೂತ್ರಧರನು ನಾನು ಅಗಣಿತ ಮಹಿಮ ನಾನೇ ಪರಮಾತ್ಮನು ಅಗಣಿತ ಮಹಿಮ ನಾನೇ ಪರಮಾತ್ಮನು ಧರಿಸಿದೆ ಧರ್ಮದೇಶಯ ಮರೆಸೋವ ಕರ್ಮ ಸಾಕ್ಷಿಯ ಧರಿಸಿದೆ ಧರ್ಮದೇಶಯ ಲೋಕಕ್ಕೆ ಸಿಲೋಕದ ಯೋಗ ದುರಂದರ ಯೋಗಕ್ಕೆ ಸಿಲುಕದ ಯೋಗ ದುರಂದರ ಲೋಕಕ್ಕೆ ಸಿಲುಕ ಯೋಗ ದುರಂದರ ಲೋಕದ ಹಿತವನ್ನು ಬಯಸುವೆನ ಲೋಕದ ಸುಖವನ್ನು ಬಯಸುವೆನ ಧರಿಸಿದೆ ಧರ್ಮದೇಶಯ ಬರೆಸುವ ಕರ್ಮ ಸಾಕ್ಷಿಯ ಧರಿಸಿದೆ ಧರ್ಮದೇಶಯ ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಭೀಷ್ಮಾದ್ರೂಢಾದಿಗಳು ಎದ್ದು ನಿಂತು ನನಗೆ ನಮಸ್ಕರಿಸುತ್ತಿದ್ದರು. ಏ ಮಧೋನ್ಮತ್ತನಾದ ದುರ್ಯೋಧನನು ನನ್ನ ಕಡೆ ಕಣ್ಣೆತ್ತಿಯೂ ಸಹ ನೋಡದೆ ಕುಳಿತಿರುವನಲ್ಲ. ಇರಲಿ, ನನ್ನ ಪಾದದಿಂದ ಈ ಭೂಮಿಯನ್ನು ಮೆಟ್ಟಿ ಆತನು ತಾನಾಗಿಯೇ ಬಂದು ನನ್ನ ಪಾದದ ಮೇಲೆ ಬಿದ್ದು ಹುರುಳಾಡುವಂತೆ ಮಾಡಿದ. ಯೋಗಮಾಯೆ ಜಾಗೃತಳಾಗು. ಅನರ್ಥವಾಯಿತು. ಎಂದಿಗೂ ಯಾರಿಗೂ ತಲೆಬಾಗದ ಈ ನಮ್ಮ ಸಾರ್ವಭೌಮರು ಈ ದಿನ ಸಿಂಹಾಸನದಿಂದ ಇಳಿದು ಬಂದರೋ ಅಥವಾ ಮುರುಳಿ ಬಂದರೋ ಒಂದೂ ತಿಳಿಯದಾಗಿದೆ. ಸಿಹೋದನ, ಭರತಕುಲ ಚಕ್ರವರ್ತಿಯಾದ ನೀನು ನನ್ನ ಪಾದಗಳಿಗೆ ಬಿದ್ದು ನಮಸ್ಕರಿಸುತ್ತಿರುವುದೇ? ನಾನೇ ನಿನ್ನ ಬಳಿಗೆ ಬರುತ್ತಿದ್ದನಲ್ಲ ಸುಯೋಧನ. ಕೃಷ್ಣ, ನೀನು ಬಂದಿರುವುದು ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣಗಳು ಇವಯೋ ಇಲ್ಲವೆಂದು ಪರೀಕ್ಷಿಸಿದ ಮಾತ್ರಕ್ಕೆ ನಮಸ್ಕರಿಸಿದನೆಂದು ಹೆಮ್ಮೆ ಪಡಬೇಡ ಕೃಷ್ಣ. ಹಾಗೊಂದು ವೇಳೆ ನಮಸ್ಕರಿಸಿದ್ದೆ ಆದರೆ ಈ ಭೂಮಾತೆಗೆಂದು ತಿಳಿ. ಕೃಷ್ಣ, ಈ ನಿನ್ನ ವೇಷಭೂಷಣಗಳನ್ನು ಎಷ್ಟು ವರ್ಣಿಸಿದರೂ ತೀರದು. ಗೋಪಾಲಕನಾಗಿ ಗೋವುಗಳನ್ನು ಕಾದಿದ್ದಾಯಿತು, ಗೋಪಿಕಾ ಸ್ತ್ರೀಯರನ್ನು ಅಪರಿಸಿದ್ದು ಆಯಿತು. ಅಷ್ಟು ಸಾಲದೆ ಈಗ ದೂತನಾಗಿ ಬಂದಿರುವೆಯಾ? ನೀನು ಬರುವೆ ಎಂದು ಸಕಲ ಸಾಮಗ್ರಿಗಳನ್ನು ಸಿದ್ಧಪಡಿಸಿಕೊಂಡಿದ್ದೆನು. ಆದರೆ ನೆಟ್ಟಗೆ ನನ್ನ ಮನೆಗೆ ಬಾರದೆ ಈ ನಿನ್ನ ಹುಟ್ಟು ಗುಣಕ್ಕನುಸಾರವಾಗಿ ದಾಸಿ ಪುತ್ರನ ಮನೆಗೆ ಓದಿದ್ದು ಏಕೆ? ಭೀಷ್ಮ ದ್ರೋಣಾದಿಗಳಿರಲಿಲ್ಲವೇ? ಅಲ್ಲಿಗಾದರೂ ಹೋಗಬಹುದಾಗಿತ್ತಲ್ಲ. ಎಷ್ಟೇ ಆಗಲಿ ಗೊಲ್ಲನ ಬುದ್ಧಿಯಲ್ಲಿ ತಾನೇ ಓದಿತ್ತು. ಕೃಷ್ಣ, ಆಹ್ವಾನವಿಲ್ಲದೆ ಆಗಮಿಸಿರುವ ಮಾಧವ ಬಂದಿದ್ದಾಯಿತು. ಈ ಪೀಠವನ್ನು ಮಂಡಿಸು. ಕೃಷ್ಣ, ನಿನಗೆ ನರ್ತನವೆಂದರೆ ಬಹು ಇಷ್ಟವಲ್ಲವೇ? ಏನು ಇರಬಹುದು? ಇರಬಹುದೇನು? ಇದ್ದೇ ಇದೆ ಸಹೋದರ. ನಡೆಯಲಿ ನರ್ತನ. ರಾಜನರ್ತಕ್ಕೆ ಬರಮಾಡಿ.
ಭೂಪ ರಾಜೇಶ್ವರ ಕರುಣಾಳು ಕುರು ಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ ಕರುಣಾಳು ಕುರು ಭೂಪ ರಾಜೇಶ್ವರ ಭಲೆ ಭಲೆ ನರ್ತಕಿಯರೇ ಅಲೇ ಅಲೇ ಅಂತ ಕೇಳಿ ರಿಪು ಭಯಂಕರ ರೂಪ ಮನೋಹರ ರಿಪು ಭಯಂಕರ ರೂಪ ಮನೋಹರ ಚಾಪ ವಿದ್ಯೆಯ ಶೂರ ಕರ್ಣನ ಪರಮಾತ್ಮ ಚಾಪ ವಿದ್ಯೆಯ ಶೂರ ಕರ್ಣನ ಪರಮಾತ್ಮ ಸೋದರ ಮಾವನ ಇತದಿ ಚತುರ ಸೋದರ ಮಾವನ ಇತದಿ ಚತುರ ಸೋದರ ಮವನ ಇತದಿ ಚತುರ ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಭಲೆ ಭಲೆ ನರ್ತಕಿಯರೇ ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಎಲ್ಲವ ಬಲ್ಲವ ಈ ಜಗಮಲ್ಲ ಈ ಜಗಮಲ್ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ ಎಲ್ಲವ ಬಲ್ಲವ ಈ ಜಗ ಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಕರುಣಾಳು ಕುರು ಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರಾಧಿ ಕರುಣಾಳು ಕುರು ಭೂಪ ರಾಜೇಶ್ವರ ಭಲೆ ಭಲೆ ನರ್ತಕಿಯರೇ ನೀಲವರ್ಣಧಾರಿ ಚೆಲುವ ಕೊಳಲನಾದಕ್ಕೆ ಜಗವನೆಲ್ಲ ಮರುಳುಗೊಳಿಪ ನೀಲವರ್ಣಧಾರಿ ಚೆಲುವ ಕೊಳಲನಾದಕ್ಕೆ ಜಗವನೆಲ್ಲ ಮರುಳುಗೊಳಿಪ ಹರಿ ನಿಲ್ಲಿಸಿ ಏನು ಹೇಳಿದ್ರಿ ಮತ್ತೊಮ್ಮೆ ಹೇಳಿ ಕ್ಷಮಿಸಿ ಮಹಾಪ್ರಭು. ಕೃಷ್ಣ
ಭೀಮನಿಗಿವನು ಕಡುವೈರಿ ನಮ್ಮ ಹಸ್ತಿನಪುರದೊಡೆಯ ಗಣಧಾರಿ. ಸಹೋದರ ಬಾವ ಭೀಮನಿಗಿವನು ಕಡುವೈರಿ ನಮ್ಮ ಹಸ್ತಿನಪುರದೊಡೆಯ ಗಣಧಾರಿ. ಇವನಿಗೆ ಸಾಟಿ ಯಾರಿಗರಿಲ್ಲ. ಇವನಿಗೆ ಸಾಟಿ ಯಾರಿಗರಿಲ್ಲ. ಇವನಿಗೆ ಸಾಟಿ ಯಾರಿಗರಿಲ್ಲ. ಕುರುವಂಶ ಕುಲತಿಲಕ ಕುರುವಂಶ ಕುಲತಿಲಕ ಕೌರವೇಶ್ವರ. ಕುರುವಂಶ ಕುಲತಿಲಕ ಕೌರವೇಶ್ವರ. ಕರುನಾಳು ಕುರುಭೂಪ ರಾಜೇಶ್ವರ. ಕುರುವಂಶ ಕುಲತಿಲಕ ಮಕುಟೇಶ್ವರ. ಧೀರ ಕರುನಾಳು ಕುರುಭೂ ರಾಜೇಶ್ವರ. ರಾಜೇಶ್ವರ ರಾಜೇಶ್ವರ. ಬಲೆ ಬಲೆ ನರ್ತಕಿಯರೇ, ಕೃಷ್ಣ ನರ್ತನವನ್ನು ನೋಡಿದಾಯ್ತಲ್ಲ, ಇನ್ನು ಬಂದ ಸಮಾಚಾರವನ್ನು ತಿಳಿಸಬಹುದು. ತಿಳಿಸು. ಪರಮ ಪೂಜ್ಯರಾದ ಆಚಾರ್ಯರೇ, ಕುರುವೃದ್ಧರೇ ಹಾಗೂ ಕೌರವರ ಪಕ್ಷೀಯರೇ, ಈ ದಿನ ನಾನು ಪಾಂಡವರ ರಾಯಭಾರಿಯಾಗಿ ಬಂದಿದ್ದೇನೆ. ಅವರು ಕಳಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ನನ್ನ ಅಭಿಮತ. ಕುರು ಪಾಂಡವರ ಭವಿಷ್ಯ ರಾಜ್ಯ ಕಾರ್ಯ ವ್ಯವಸ್ಥೆಯು ಇಂದು ಈ ಮಂದಿರದಲ್ಲಿ ನಿರ್ಣಯಿಸಲ್ಪಡಬೇಕಾಗಿರುವುದರಿಂದ ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ, ಆತುರ ಮುಂತಾದ ಭಾವನೆಗಳನ್ನು ತ್ಯಜಿಸಿ ನೀವು ತೀರ್ಪು ನೀಡಬೇಕಾಗಿದೆ. ಹಾಗೆ ನೀವು ಮಾಡದೆ ಹೋದರೆ ಮುಂದೆ ಆಗಬಹುದಾದ ಅನರ್ಥಗಳಿಗೆಲ್ಲ ನೀವೇ ಕಾರಣರಾಗಿ. ಶೋಧನ ಕೃಷ್ಣ, ಸತ್ಯವಂತರು ಶೀಲಪುತ್ರರಾದ ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗುವುದರಲ್ಲವೇ ನೀವುಗಳು ಅವರುಗಳ ಮೇಲೆ ತೋರಿದ ದೀರ್ಘ ಭೈರವವನ್ನು ಮರೆಯಲು ಪಾಂಡುನಂದನರು ಸಿದ್ಧರಾಗಿದ್ದರು. ಲಾಕ್ಷಾದ್ರ ದಹನ, ಕಪಟ ಜೂತ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣ ಇಂತಹ ಮಹಾಪಾಪಗಳನ್ನು ಮನ್ನಿಸಿ ಪಾಂಡವರು ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸುತ್ತಿರುವಾಗ ಇಂತಹ ಸುಸಮಯವನ್ನು ಕಳೆದುಕೊಳ್ಳದೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ ಅವರ ಸಂದೇಶದೊಡನೆ ಕುರುಪಿತ ಭೀಷ್ಮರೇ, ಇದು ಯಾವ ಧರ್ಮ? ಭರತ ಭೂಮಿಗೆ ಸ್ವತಂತ್ರರಾರೋ, ಭರತ ಭೂಮಿಗೆ ಸ್ವತಂತ್ರರಾರೋ. ಗುರುಕುಲಕ್ಕೆ ಗುರು ದ್ರೋಡರೆ, ಗುರುಕುಲಕ್ಕೆ ಗುರು ದ್ರೋಡರೆ, ಇದು ಯಾವ ನ್ಯಾಯ? ಕಪಟ ವಂಚನೆ ಮೋಸ ಅಟ್ಟಹಾಸ, ಕಪಟ ವಂಚನೆ ಮೋಸ ಅಟ್ಟಹಾಸ. ಅರಸು ಕುಲ ಧರ್ಮ ರಚಿಸಿದೆ ಮಕರಾಗ, ಧರಣಿಯ ಆಳಿದವರನ್ನ ಮರಳಿ ಬರರೋ, ಧರಣಿಯಾಳಿದವರೆಲ್ಲ ಮರಳಿ ಬರರೋ. ಸಂಧಿ ಬೇಡಲು ಬಂದ ರಾಯಭಾರಿ, ಪರರ ಹಿಂಸ ಕುಲಾಂತಕನಲ್ಲ ವಯ್ಯ.
ಭೀಮಾರ್ಜುನ ನಕುಲ ಸಖದೇವಾ ಆ ಆ ಆ ಯೋಧನ ಕೃಷ್ಣ ಯಮಸುತ ಭೀಮಾರ್ಜುನ ನಕುಲ ಸಖದೇವ ಸಾಮಾನ್ಯರಂದರಿತು ದುಡುಕಬೇಡ ಸಮಭಾಗವನ್ನಿತ್ತು ಸುಖದಿ ಬಾಳು ಸುಯೋಗದ ಸುಯೋಧನ ಕೃಷ್ಣ ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನು ಸೇರಿಸಿ ಕರ್ತವ್ಯಗಳನ್ನು ಪಾಲಿಸಬೇಕಾದದ್ದು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದ್ದು. ಕ್ರೋಧವ ಬಿಡು ನೀ ಕುರುಪತಿ ಮನದೇ ಕ್ರೋಧವ ಬಿಡು ನೀ ಕುರುಪತಿ ಮನದೇ ವೇದದ ಎಸಗದೆ ಪಾಂಡವರೊಳು ನೀ ಅರಿಯದೆ ಮರುಳೆ ಮರದಿ ಮೆರೆಯುವೆ ಅರಿಯದೆ ಮರುಳೆ ಮರದಿ ಮೆರೆಯುವೆ ವೇದನ ಎಸಗದೆ ಪಾಂಡವರೊಳು ನೀ ಕ್ರೋಧವ ಬಿಡು ನೀ ಕುರುಪತಿ ಮನದೇ ವೇದವನೆ ಸಗದೆ ಪಾಂಡವರೊಳು ನೀ ದುರ್ಯೋಧನ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಅವರನ್ನು ಆದರ್ಶಿತ್ ಕುಮಾರ. ತಾತ ವೃದ್ಧರಾದ ನಿಮಗೆ ರಾಜ್ಯದ ಚಿಂತೆ ಏಕೆ? ಸುಮ್ಮನೆ ಕುಳಿತುಕೊಳ್ಳಿ. ಸುಯೋಧನ, ಪಿತಾಮಹರು ಹೇಳಿದಂತೆ ಪಾಂಡವರಿಗೆ ಕೊಡಬೇಕಾದ ರಾಜ್ಯವನ್ನು ಕೊಟ್ಟು ಆದರಿಸು ಕುಮಾರ. ಗುರುದೇವ, ನೀವು ನಮಗೆ ವಿದ್ಯಾ ಕಲಿಸಿದ ಗುರುಗಳು, ನಿಮಗೆ ಪ್ರತಿ ಹಾಡುವಂತಿಲ್ಲ. ಸುಮ್ಮನೆ ಕುಳಿತುಕೊಳ್ಳಿ. ದುರ್ಯೋಧನ, ಯಾರದು? ಯಾರು ಮಾತನಾಡುತ್ತಿರುವುದು? ಚಿಕ್ಕಪ್ಪ ವಿದುರ. ನಡೆಯಲಿ ನಿನ್ನ ಅರಣ್ಯ ರೋದನ. ನನ್ನ ರೋದನವು ಅರಣ್ಯ ರೋದನವೇ ಸರಿ. ನಿನ್ನಂಥವರಿಗೆ ಬುದ್ಧಿ ಹೇಳಬಾರದೆಂದು ದೊಡ್ಡವರು ಹೇಳಿದ್ದಾರೆ. ಆದರೆ ಏನು ಮಾಡಲಿ, ಕೆಡುವರನ್ನು ಕಂಡಾಗ ಬುದ್ಧಿ ಹೇಳುವುದು ನಮ್ಮಂತಹ ಹಿರಿಯ ಕರ್ತವ್ಯ. ನಾನೀಗ ಸುಮ್ಮನಿದ್ದರೆ ದೋಷವು ಪ್ರಾಪ್ತವಾಗುವುದು. ಇವರೆಲ್ಲರೂ ಹೇಳುವುದಕ್ಕಿಂತ ಹೆಚ್ಚೇನು ಹೇಳಾರೆ. ರಾಜ್ಯವೆಲ್ಲವನ್ನು ನೀನೇ ಅನುಭವಿಸು. ನಿನ್ನ ಇಚ್ಛೆದಾಸರ ಭೂಮಿಯನ್ನು ಆ ಪಾಂಡವರಿಗೆ ಕೊಡು. ಇದೇ ನನ್ನ ಅಭಿಮತ. ವಿದುರ, ಈ ನೀತಿಯನ್ನು ಪಾಂಡವರಿಗೆ ಹೇಳಲೇಕೆ? ನಿನಗಾಗಲಿ ಕೃಷ್ಣನಿಗಾಗಲಿ ನನ್ನೊಬ್ಬನಲ್ಲಿ ಮಾತ್ರ ದೋಷಗಳು ಕಂಡು ಬರುವವು. ಆ ಕುಂತಿಪುತ್ರ ಪಕ್ಷಪಾತಿಗಳಾದ ಪಾಂಡವರು ನಿರ್ದೋಷಿಗಳು. ಕೃಷ್ಣ, ನಿನ್ನ ಸ್ವಭಾವಕ್ಕೆ ಸರಿಯಾದದ್ದೇನು ಹೇಳಿದೆ? ಕುಂತಿಪುತ್ರರ ಪಕ್ಷಪಾತಿಯಾದ ನೀವು ನಿಮ್ಮ ಸ್ವಭಾವಕ್ಕೆ ಸರಿಯಾದದನ್ನೇ ಹೇಳಿದಿರಿ. ಇದು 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 ಈ ಮರಳು ಮಾತುಗಳಿಗೆ ಒಡಂಬಡುವ ಬುದ್ಧಿಹೀನನಲ್ಲ ಈ ದುರ್ಯೋಧನು. ಇದು ಶುದ್ಧ ಕ್ಷತ್ರಿಯನ ರಕ್ತ. ಸ್ವಾಭಿಮಾನ ಶೂನ್ಯತೆಯ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ಸುಯೋಧನ, ಕೃಷ್ಣ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ, ದುರಾಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಕೃಷ್ಣ, ಏನಂದೆ? ನಮ್ಮದು ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ, ದುರಾಭಿಮಾನವೇ. ಬಲೆಗೊಲ್ಲ, ಬಹಳ ಚೆನ್ನಾಗಿ ಹೇಳಿದೆ. ಹಾಗಲ್ಲ ಹೇಳುವನು ಕೇಳು. ಈ ಕೆಚ್ಚದೆಯ ಕೌರವನನ್ನು ಕೊಚ್ಚಬೇಕೆಂದು ನನವೋ ನಿನ್ನ ತುಚ್ಛ ಭೀಮ. ಅದು ಅವನ ದುರಾಗ್ರಹ. ಲೋಕೈಕ ವೀರನಾದ ನನ್ನ ಮಿತ್ರ ಕರ್ಣನನ್ನು ವಧಿಸಬೇಕೆಂದು ನಲವೇ ಆ ನಿನ್ನ ಮಿತ್ರ ಅರ್ಜುನ. ಅದು ಅವನ ದುರಹಂಕಾರ. ಅಭಿಮಾನ ಶೂನ್ಯತೆಯಿಂದ ನಿನ್ನಂತ ಕಪಟಿಯ ಸ್ನೇಹವನ್ನು ಬೆಳೆಸಿದರಲ್ಲವೇ ಆ ಬಡ ಪಾಂಡವರು. ಅದು ಅವರ ದುರಾಶಯ. ದುಶ್ಯಾಸನ ದುರ್ಯೋಧನ ದುಶ್ಯಾಸನ ಪುಡಿಗೈದು ಭರತ ಖಂಡದಲ್ಲಿ ತಮ್ಮ ಧ್ವಜ ಪತಾಕೆಯನ್ನು ಹಾರಿಸಬೇಕೆಂದರಲ್ಲವೇ ಆ ನಿನ್ನ ಪಾಂಡವರು.
ಅದು ಅದು ಅವರ ದುರಾಶಯ. ನಾವೇ ಸಮ್ಮತ್ತರು ಜಯಶೀಲರು ಎಂದು ಜಂಬ ಕೊಚ್ಚಿಕೊಳ್ಳುತ್ತಿರುವವರೇ ಆ ನಿನ್ನ ಪಾಂಡವರು, ಅದು ಅದು ಅವರ ದುರಾಭಿಮಾನ. ಹೆಚ್ಚೇನು ಕೃಷ್ಣ, ನೀವು ಯಾರು ಏನು ಹೇಳಿದರು ಈ ಕೌರವನ ನಿರ್ಧಾರ ಚಲಿಸುವುದಿಲ್ಲ, ಚಲಿಸಲಾರದು. ಕಂಠ ಶೋಷಣೆ ಪ್ರಯೋಜನವಿಲ್ಲ. ವಾರು ಕೃಷ್ಣ. ಅಣ್ಣನ ಮಾತುಗಳಲ್ಲವೋ ನನಗಪ್ಪಿದವು. ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪಜ್ವಾಲೆಯು ನಿನ್ನ ಯುದ್ಧ ಮಾತುಗಳಿಂದ ಅಂತವಾಗಲಾಗದು ಕೃಷ್ಣ. ಕೂಡಲೇ ಸಭೆಯನ್ನು ಬಿಟ್ಟವರು ಏಡಿ ಪಾಂಡವರ ಕೋಡಿ ಬಾಳುವುದು ಬೇಡ ಬೇಡ ಬಲು ಬೇಸರವು. ಹೇಡಿ ಪಾಂಡವರ ಕೋಡಿ ಬಾಳುವುದು ಬೇಡ ಬೇಡ ಬಲು ಬೇಸರವು. ರಾಜ್ಯದೊಳಕದು ಕಾಡಿಗೋಗಲೇ ರಾಜ್ಯದೊಳಕದು ಕಾಡಿಗೋಗಲೇ ಹೇಳಲಾರದೆ ರಾಜ್ಯವನ್ನು. ರಾಜ್ಯದೊಳಕದು ಕಾಡಿಗೋಗಲೇ ಹೇಳಲಾರದೆ ರಾಜ್ಯವನ್ನು. ದುಷ್ಟ ಪಾಂಡವ ಕುಟ್ಟಿಕೊಳ್ಳದೆ ಹಟ್ಟಿ ಮೆರೆಯುತ್ತೆ ಜಗದೊಳಗೆ. ದುಷ್ಟ ಪಾಂಡವ ಕುಟ್ಟಿಕೊಳ್ಳದೆ ಹಟ್ಟಿ ಮೆರೆಯುವೆ ಜಗದೊಳಗೆ. ಹೇಳಿ ಪಾಂಡವ ಕೋಡಿ ಬಾಳು ಬೇಡ ಬೇಡ ಬಲು ಬೇಸರವು. ಬೇಡ ಬೇಡ ಬಲು ಬೇಸರವು. ಬೇಡ ಬೇಡ ಬಲು ಬೇಸರವು. ದುಸ್ಯೋಧನನು ಯಾವಾಗಲೂ ನಿನ್ನ ಬಣ್ಣ ಭೀಮನ ಗೊಂಡವನು ಚಂಡವನು ಸದಾ ಸಿದ್ಧವಾಗುವನು. ಹೋಗು, ಆ ನಿನ್ನ ಪಾಂಡವರಿಗೆ ತಿಳಿಸಿಬಿಡು, ಈ ಕೌರವ ಯಾವಾಗಲೂ ಸಮಯಕ್ಕೆ ಸಿದ್ಧ ಎಂದು. ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಅರ್ಜುನನ ಮೇಲಿನ ಅಗೆ ತೀರದ ಹೊರತು ಈ ರಾಧೀಯನಿಗೆ ರುಷ್ಟಾನು ರುಚಿಸುವುದಿಲ್ಲ. ರಾಜೇಂದ್ರ, ಸಂಧಿಯ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವ ಈ ವೃದ್ಧರಿಗೆ ಸ್ವಾಭಾವಿಕವಾದುದು, ಆದರೆ ನಮ್ಮಂತಹ ವೀರರಿಗಲ್ಲ. ಸುಯೋಧನ, ಕರ್ಣ, ನೀನು ಕೂಡ ಅವರಂತೆಯೇ ಮಾತನಾಡುವೆಯಾ? ಅರ್ಜುನನ ಮೇಲಿನ ವೈಯಕ್ತಿಕ ವೈರಕ್ಕಾಗಿ ಇಡೀ ಕ್ಷತ್ರಿಯ ಸಮೂಹವನ್ನೇ ಬಲಿ ಕೊಡಲು ಯೋಚಿಸಿದೆಯಾ? ಇದು ನಿನ್ನ ಧರ್ಮವೇ ಕರ್ಣ? ಸ್ವಂತ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ಕೃಷ್ಣ. ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ. ಧೂತನಾಗಲು ಏಕೆ ಘಾತನ್ಯಾರೋ ಇದವಾ ಮರದೊಡನೆ ಕೆಳಗೆ ಬಲಿಸುವುದು ಮುನ್ನ ಬರುವುದು. ವೀರ ಸಮರ ಸಲ್ಲದೋ ನೀನಾಗೆ ವಲ್ಲಭನೆ, ಸಲ್ಲದೋ ನೀನಾಗೆ ಎಲ್ಲ ವಿಷಯವ ವಲ್ಲಭನೆ, ಸಲ್ಲದು ನೀನಾಗೆ ವಲ್ಲಭನೆ. ಪಾಂಡುತನೆಯರ ಹಿತವನು ಭಯಸುತ, ಪಾಂಡುತನೆಯರ ಹಿತವನು ಭಯಸುತ. ಸಂಧಿಯ ನಾಟಕ ಹಾಡಲು ಕಳುಹಿಹರೆ, ಸಂಧಿಯ ನಾಟಕ ಆಡಲು ಕಳುಹಿಹರೆ. ಸಲ್ಲದು ನೀನಾಗೆ ವಲ್ಲಭನೆ, ಅಟವಂತರು ನಾವು ಗಿಡವಿದೋ ತಿಳಿಲಿ. ಕರ್ಣ, ಹಠವಂತರು ನಾವು ಗಿಡವಿದೋ ತಿಳಿಲಿ. ಹಠವಂತರು ನಾವು ಕೃಷ್ಣ. ಕೃಷ್ಣ
ಬಿಡವಿದೋ ತಿಳಿರಿ ಹಠವಂತರು ನಾವು ಬಿಡವಿದೋ ತಿಳಿರಿ ಪುರಾದಳು ಮಾತನ ಧೈರ್ಯದರಿರುವೆ ಪುರಾದಳು ಮಾತನ ಧೈರ್ಯದರಿರುವೆ ಸಲ್ಲದು ನೀನಾಗೆ ವಲ್ಲಭನೆ ಎಲ್ಲ ವಿಷಯವ ಬಲ್ಲವನೇ ಸಲ್ಲದು ನೀನಾಗೆ ವಲ್ಲಭನೆ ರಾಮ ವಲ್ಲಭನೆ ಕೃಷ್ಣ ಕರ್ಣ, ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದಿಯಲ್ಲವೇ? ಈ ನಿನ್ನ ಧರ್ಮಕ್ಕಿಂತಲೂ ಆ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ನನ್ನ ತನು ಮನ ಧನಗಳನ್ನು ಅರ್ಪಿಸುವ ನನ್ನ ಧರ್ಮವೇ ಎಷ್ಟೋ ಮೇಲು. ಯದುಪತಿ, ಈ ನಿನ್ನ ಕುಟುಂಬ ಸಂಧಾನಕ್ಕೆ ನಾನು ಖಂಡಿತ ಒಪ್ಪುವುದಿಲ್ಲ, ಒಪ್ಪಲಾಗದು. ಭಲೇ ಕರ್ಣ, ಭಲೆ ಭಲೆ ಕರ್ಣ, ವೀರರಿಗೆ ಯೋಗ್ಯವಾದ ಮಾತನ್ನೇ ಆಡಿದೆ. ಸಾರ್ವಭೌಮ, ಮಾವ ಈ ನಮ್ಮ ಕರ್ಣನ ಕಠೋರವಾದ ಮಾತುಗಳಿಂದ ಮಾಧವನ ಕಂಠ ಬಿರಿದಂತಾಗಿದೆ. ಮೇರಿ ಮೀರಿತು. ಮಧೋನ್ಮತ್ತರಾದ ಇವರೊಡನೆ ಮಾತನಾಡುವುದೇ ಅನುಚಿತ ಸುಯೋಧನ. ಕೃಷ್ಣ, ಆದರೂ ಒಂದು ಮಾತನ್ನು ಹೇಳುವನು ಕೇಳು ಸುಯೋಧನ. ಭಾರತ ಭೂಮಿ ಸದಸ್ಯ ಭಾರತ ಭೂಮಿ ಸದಸ್ಯ ಸಮಾನ ಶೌರ್ಯ ಸಾಧಿಸುವ ಸಭೆ ನಿರಾಕರಿಸದಿರೈ. ಭಾರತ ಭೂಮಿ ಸದಸ್ಯ ಕರೆಸಿದನೆ ಅನುಜಾತರ ಕರೆಸಿದನೆ ಅನುಜಾತರ ಧರೆಯದಿತ್ತು ಖ್ಯಾತಿ ಪಡೆ ಸುಖಿಯಾಗುವೀರ. ಧರೆಯದಿತ್ತು ಖ್ಯಾತಿ ಪಡೆ ಸುಖಿಯಾಗುವೀರ. ವೈರವನೆ ನೀಗಿ ಸೈರಣಯಂ ತಾಳೆ ವೈರವನೆ ನೀಗಿ ಸೈರಣಯಂ ತಾಳೆ ಮಾಡೈ ಬಲ ಧರ್ಮ ನಿರುತ ಸುಗುಣ ತರುಣ ಭರಿತ ವರ ಗುಣಯುತ ಯೋಧರ ಹಾಲೈ ಬಲು ಧರ್ಮ ನಿರುತ ಸುಗುಣ ಚರಿತ ತರುಣ ವರ ಗುಣಯುತ ನೆಲೆಸಿ ಯೋಧರೆಯ. ಭಾರತ ಭೂಮಿ ಸಜೆ ಸಮಾನ ಶೌರ್ಯ ಸಾಧಕ ನಿರಾಕರಿಸದಿರೈ. ಭಾರತ ಭೂಮಿ ಮಾವ ಸುಯೋಧನ, ಒಂದು ಸಾರಿ ದೃಷ್ಟಿಸಿ ನೋಡು. ನಿನ್ನ ಗುರು ಹಿರಿಯರನ್ನು, ನಿನ್ನ ಬಂಧುಗಳನ್ನು, ನಿನ್ನ ಸಹೋದರನ್ನು ಒಂದು ಸಾರಿ ದೃಷ್ಟಿಸಿ ನೋಡು. ನಿನ್ನ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸು. ನಿನ್ನನ್ನು ಯುವರಾಜನೆಂದೇ ಸನ್ಮಾನಿಸು. ನಿಮ್ಮೆಲ್ಲರ ಪ್ರೀತಿ ಪ್ರೇಮದ ಹೊರತಾಗಿ ಪಾಂಡವರಿಗೆ ಮತ್ತೇನೂ ಬೇಕಿಲ್ಲ. ಸುಯೋಧನ, ದಾನವ ವಿಜಯಿ ಯದುಪತಿಯು ಕೇವಲ ಪಾಂಡವರ ಸಲುವಾಗಿಯೇ ಅಲ್ಲ, ಮತ್ಯಾರ ಸಲುವಾಗಿ? ನಿಮ್ಮಗಳ ಸಲುವಾಗಿ, ಈ ಮಾನವ ಕುಲಕೋಟಿಯನ್ನು ಉದ್ಧರಿಸುವ ಸಲುವಾಗಿ ನಾನು ನಿನ್ನಲ್ಲಿ ಸಂಧಿ ಭಿಕ್ಷೆ ಬೇಡುವೆನು. ಭಿಕ್ಷಾ ಪ್ರದಾನ ಮಾಡು ಕೌರವೇಶ್ವರ. ಕೃಷ್ಣ, ಇದರಲ್ಲಿ ನನ್ನ ಅಪರಾಧವೇನು ಎದುರಾಗ? ಪಾಂಡವರ ಜೂಜಾಡಿ ಸಕಲ ಸಾಮ್ರಾಜ್ಯವನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೇ? ಸತ್ಯ ಪರಿಪಾಲನೆಗಾಗಿ ವನವಾಸ ಅಜ್ಞಾತವಾಸ ಮಾಡಿದ್ದು ಅಧರ್ಮದ ಕಾರ್ಯವೋ? ಕೇಳುವ ಸುದೇವ, ಈ ವಿಸ್ತೀರ್ಣವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನನ ಹೊರತಾಗಿ ಮತ್ಯಾರು ಸಕ್ತರಲ್ಲ. ಯುದ್ಧದ ಭಯವನ್ನೇಕೆ ತೋರಿಸುವ ಜನಾರ್ದನ? ಯುದ್ಧವು ಕ್ಷತ್ರಿಯನ ಅರ್ಥ, ಕಾಮ, ಮೋಕ್ಷ, ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಈ ದುರ್ಯೋಧನನು ಎಂದಿಗೂ ಭಯಪಡುವುದಿಲ್ಲ, ಮುಂದೆಯೂ ಭಯಪಡಲಾರ. ಸ್ಥಿರನಾಗು ಸುಯೋಧನ. ನಿನ್ನ ಅಭಿಷ್ಟವು ಯುದ್ಧವೇ ಆದರೆ ಅದನ್ನು ನೀನು ಅಗತ್ಯವಾಗಿ ಹೊಂದುವೆ. ಆದರೆ ಇದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ.
ಕುರುಕುಲದ ಕಳಂಕ ಸ್ವರೂಪನೇ, ನಿನ್ನ ಅಪರಾಧಗಳು ಏನೆಂದು ಕೇಳುವೆಯಾ? ನಿನ್ನ ಅಪರಾಧಗಳು ಅಗಣ್ಯ. ರಾಜಶ್ರೀಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದ ನೀನು ಈ ನೀಚ ಶಕುನಿಯ ಸಲಕಿಯಂತೆ ಯುಧಿಷ್ಠಿರನ್ನು ಕಪಟದೂತಕ್ಕೆ ಸೆಳೆದು ತಂದದ್ದನ್ನು ಮರೆತೆಯ? ಸಹೋದರರ ಪತ್ನಿಯನ್ನು ರಾಜಸಭೆಗೆ ಎಳೆದು ತಂದು ನೀನು ಮಾಡಿದ ಹವ್ಯಾತ ಅಪರಾಧಗಳು ಪ್ರಳಯದ ಧೂಮಕೇತುವಿನಂತೆ ನಿನ್ನ ನೀಚ ಸ್ಮೃತಿಯನ್ನು ಹಿಂಬಾಲಿಸುವುದೆಂದು ತಿಳಿ. ವಾರಣಾವತಾರದ ಹರಗಿನ ಮನೆ, ಏಕಚಕ್ರ ನಗರದಲ್ಲಿ ಕುಂಠಿತಾದ ಭಂಗ, ವಿಷಪ್ರಾಸನ, ಸರ್ಪಬಂಧ ಇವೆಲ್ಲವನ್ನೂ ಮರೆತೆಯ? ಭೀಷ್ಮ ದ್ರೋಣಾದಿ ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಯಾಚರಣೆಯಲ್ಲಿ ಪ್ರವೃತ್ತನಾದ ನಿನಗೆ ಕೀರ್ತಿ ಶ್ರೇಯಸ್ಸು ಎಂದಿಗೂ ಲಭಿಸುವುದಿಲ್ಲ. ಅದು ನಿನ್ನ ಭ್ರಮೆ. ಅದು ನಿನ್ನ ಭ್ರಮೆ. ಕೃಷ್ಣ ಮಕುಟೇಶ್ವರನ ಮರಳುವಾಮ ಚರಣ ಈತೆಯನ್ನು ಆಡಬಲ್ಲ ಈ ಚರರಂಕಮಲ್ಲನ ರಣಭುಜವನ್ನು ಸೆಣಸಿ ನಿಲ್ಲಬಲೆಯ ಕೃಷ್ಣ. ಕೆಟ್ಟರೂ ಸರಿಯ ಕಟ್ಟಗಳೆಯದಾಗಿ ಕಾಡಿಗಟ್ಟಲೇಬೇಕೆಂಬ ಪಟ್ಟು ಹಿಡಿದ ಕೆಚ್ಚದನೆಯ ಕಟ್ಟಾಳು ಈ ಕೌರವೇಶ್ವರನನ್ನು ನೋಡಿ ಏಕೆ ಹಾಕಿ ನಕ್ಕಳಲ್ಲ ನಿನ್ನ ಪಂಚ ಪಾಂಡವರ ಪಟ್ಟ ಧರಿಸಿ ಪಾಂಚಾಲಿ ಅಂದೇ ತೊಟ್ಟನು ಕೃಷ್ಣ. ಯುದ್ಧವೆಂಬ ಕವಚವನ್ನು ಭೂತ ಪ್ರೇತ ಪಿಶಾಚಿಗಳಿಗೆ ಓಡೇನಾದ ಭೂತರಾತೇಶ್ವರನೇ ಕಾಲ್ ಕೆರೆದು ಕದನಕ್ಕೆ ಬಂದರು ಸರಿಯೇ. ಕಲಿ ಅಂಶದಿಂದ ನಿರ್ಮಿತವಾದ ಈ ಹಸ್ತಿನಾಪುರದ ಕುರು ಸಾಮ್ರಾಜ್ಯವು ರಕ್ತದ ಮಡಿವಿನಲ್ಲಿ ಕೊಚ್ಚಿವಾದರೂ ಸರಿಯೇ. ಅಷ್ಟೈಶ್ವರ್ಯ ಸಂಪನ್ಭರಿತನಾದ ನಾನು ಮೋಸಣದ ಮಣ್ಣಲ್ಲಿ ಮಣ್ಣಿಡಿದು ಮಣ್ಣಾಗಿ ಹೋದರೂ ಸರಿಯೇ. ಛಲವನ್ನು ಬಿಡೆ, ನೆಲವನ್ನು ಕೊಡೆ ಕೃಷ್ಣ. ಕೆಟ್ಟರು ಸರಿಯೇ ಎದಗೊಡದೆ ಬಿಟ್ಟು ಕೊಡನು ಕೊರು ಭೂಮಿಯನ ಕೃಷ್ಣ. ಕೆಟ್ಟರು ಸರಿಯೇ ಎದಗೊಡದೆ ಬಿಟ್ಟು ಕೊಡನು ಕುರು ಭೂಮಿಯನ ಹೊಟ್ಟು ಓಸದಿಂದ ಭುಜವ ತಟ್ಟಿ ಗಟ್ಟಿ ಮೆರವೆಯೇ ಬೈರಿ ಕುಲವ ಕೃಷ್ಣ. ಆಸದಿಂದ ಭುಜವ ತಟ್ಟಿ ಗಟ್ಟಿ ಮೆರವೆಯೇ ಬೈರಿ ಕುಲವ ಕಡೆಯನೆ ದಾರಪೇಳೆ ಜನಮತಿ ಪಾಂಡವರೊಡೆಯನೆ ಕೇಳು ಕಡೆಯನೆ ದಾರಪೇಳೆ. ಗುರುಬಲ ರಾಮರ ಬೆಂಬಲವಿರಲು ಛಲವನ್ನು ಬಿಡೆನೋ ನೆಲವನ್ನು ಕೊಡೆನೋ. ಗುರುಬಲ ರಾಮರ ಬೆಂಬಲವಿರಲು ಛಲವನ್ನು ಬಿಡೆನೋ ನೆಲವನ್ನು ಕೊಡೆನು. ಆಕಾಶ ಭೂಮಂಡಲವ ಭೋರ್ಗರದು ಬೋಯ್ ಬಿರಿಯಲೆ ಆಕಾಶ ಭೂಮಂಡಲವ ಭೋರ್ಗರದು ಬೋಯ್ ಬಿರಿಯಲೆ. ರಾಜ್ಯವನ್ನು ಬಯಸುವವರು ಎನ್ನ ಯುದ್ಧ ಮಾಡಿ ಗೆದ್ದು ಪಡೆಯಲೆ ಕೃಷ್ಣ. ರಾಜ್ಯವನ್ನು ಬಯಸುವರು ಎನ್ನ ಯುದ್ಧ ಮಾಡಿ ಗೆದ್ದು ಪಡೆಯಲೆ ಕಡೆಯ ನಿರ್ಧಾರ ಪೇಳೆ ಜಡಮತಿ ಪಾಂಡವರೊಡೆಯನೆ ಕೇಳಿ ಕಡೆಯ ನಿರ್ಧಾರ ಪೇಳೆ. ಪಾಂಡವರಿಗೆ ಸಮಭಾಗವ ಕೊಡಿಸಲು ನೀ ಪಟ್ಟ ಶ್ರಮ ಎಂದಿಗೂ ಸಾಗದು. ಪಾಂಡವರಿಗೆ ಸಮಭಾಗವ ಕೊಡಿಸಲು ನೀ ಪಟ್ಟ ಶ್ರಮ ಎಂದಿಗೂ ಸಾಗದು. ಬಂದ ದಾರಿಯನ್ನು ಅನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ. ಬಂದ ದಾರಿಯನ್ನು ಅನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ. ಅಲ್ಲವೇ ಮಾಧವ? ಅಲ್ಲವೇ ಸುಯೋಧನ? ಸಂಧಾನಕ್ಕಾಗಿ ಬಂದ ಅತಿಥಿಯ ಸಭೆಗಳಿಂದ ಸತ್ಕರಿಸದಿರುವರೆ. ಸಂಧಾನಕ್ಕಾಗಿ ಬಂದ ಅತಿಥಿಯ ಸಭೆಗಳಿಂದ ಸತ್ಕರಿಸದಿರುವೆ ಕಡೆಯನ್ನೇ ದಾರ ಪೇಳೆ ಜಡಮತಿ ಪಾಂಡವರೊಡೆಯನೆ ಕೇಳು ಕಡೆಯನೆ ದಾರ ಪೇಳೆ ಕಡೆಯನೆ ದಾರ ಪೇಳೆ ಕಡೆಯ ನಿರ್ಧಾರ ಪೇಳೆ. ಕೃಷ್ಣ, ಆ ಪಾಂಡವರಿಗೆ ಸಮಭಾಗವನ್ನು ಕೊಡಿಸಬೇಕೆಂದು ನೀ ಪಟ್ಟ ಶ್ರಮ ಎಂದಿಗೂ ಸಾಧ್ಯವಲ್ಲ. ಹೋಗು, ಆ ನಿನ್ನ ಪಾಂಡವರಿಗೆ ಯುದ್ಧಕ್ಕೆ ಬೇಕಾದ ಸಲಕರಣೆಗಳು ಸಿದ್ಧ ಮಾಡಿಕೊಳ್ಳುವಂತೆ ತಿಳಿಸು. ಹೋಗು. ಸುಯೋಧನ, ಪಾಂಡವರು ಬಹಳ ಅವರಿಗೆ ಇಂದ್ರಪ್ರಸ್ಥ, ವೃಕಪ್ರಸ್ಥ, ವಾರಣಾಸಿ, ವಾಸಂತಿ, ಜಯಂತಿ ಎಂಬ
5 ಗ್ರಾಮಗಳನ್ನಾದರೂ ಕೊಡು ಸುಯೋಧನ. ಶಾಂತಿ ಚಿತ್ತರಾದ ಪಾಂಡವರು ಅದರಿಂದಲೇ ತೃಪ್ತಿ ಪಡುವರು. ಕೃಷ್ಣ, ಸುಯೋಧನ, ಹಿಂದೆ ಅವರು ಭಿಕ್ಷೆ ಬೇಡುತ್ತಿದ್ದ 50 ಗ್ರಾಮಗಳು ಸಿದ್ಧವಾಗಿರುವ ಅಲ್ಲಿಗೆ ಹೋಗಲಿ, ಭಿಕ್ಷಾ ಪಾತ್ರೆಯನ್ನು ಕೊಡಿಸುವೆನು. ಸುಯೋಧನ, ಹೋದರೂ ಹೋಗಲಿ. ಭೀಮಸೇನನು ಬಹು ಹೊರಟ, ಆತನಿಗಾದರೂ ಒಂದು ಊರನ್ನಾದರೂ ಕೊಡಯ್ಯ. ಶಾಂತಿ ಚಿತ್ತರಾದ ಪಾಂಡವರು ಅದರಿಂದಲೇ ತೃಪ್ತಿ ಪಡುವರು. ಕೃಷ್ಣ, ಮನಸ್ಸಿನಲ್ಲೇ ಯುದ್ಧವನ್ನು ಸಂಕಲ್ಪಿಸಿಕೊಂಡು ಬಹಿರಂಗದಲ್ಲಿ ಸಂಧಿಯ ಮಾತನಾಡ್ತಿರುವೆಯ? ಇಂದ ಬಲಿಂದ ಚಕ್ರವರ್ತಿಯಲ್ಲಿ 3 ಹೆಜ್ಜೆ ಭೂಮಿಯನ್ನು ಕೇಳಿ, 1 ಹೆಜ್ಜೆ ಆಕಾಶಕ್ಕಿಟ್ಟು, ಮತ್ತೊಂದು ಹೆಜ್ಜೆ ಭೂಮಿಗಿಟ್ಟು, 3ನೇ ಹೆಜ್ಜೆ ಇಡಲು ಜಾಗವಿಲ್ಲವೆಂದು ಅವನನ್ನು ಪಾತಾಳಕ್ಕೆ ತುಳಿದವನು ನೀನಲ್ಲವೇ? 3 ಹೆಜ್ಜೆ ಭೂಮಿಯನ್ನು ಕೊಟ್ಟವನ ಪರಿಣಾಮವೇ ಹಾಗಾಯಿತಲ್ಲ. ಏನು 1 ಹೆಜ್ಜೆ ಭೂಮಿಯನ್ನು ಕೊಟ್ಟರೆ ನನ್ನ ಪರಿಣಾಮವೇನಾಗುವುದೆಂದು ನಾನು ಮೊದಲೇ ಬಲ್ಲೆನು ಕೃಷ್ಣ. ಆದ್ದರಿಂದ ಗೋವಿನ ಪಾದದಲ್ಲಿ 1 ಮುಳ್ಳು ಮುನಿಯಷ್ಟು ಭೂಮಿಯನ್ನು ಕೊಡಲಾಗುವುದಿಲ್ಲ ಕೃಷ್ಣ. ಸುಯೋಧನ, ಕಡೆಗೂ ನನ್ನ ಸಂದೇಶವನ್ನು ತಿರಸ್ಕರಿಸಿಯೇ ಬಿಟ್ಟಿಯ. ಹೇ ಕುರುಕುಲದ ಕಳಂಕ ಸ್ವರೂಪನೇ, ಪುರಸ್ಕರಿಸಲಾದ ಸಂದೇಶವು ತಿರಸ್ಕರಿಸುವುದು ಅನುಚಿತವೇ? ಸುಯೋಧನ, ಕಳಂಕ ಗತಿ ಬೇಡೈ ಸುಯೋಧನ ತೋರಿ ಗಜಾದಿಗಳು, ಗತಿ ಬೇಡೈ ಸುಯೋಧನ ತೋರಿ ಗಜಾದಿಗಳು. ಅದೇ ಕಿಂತು ಅದರುವೆ, ಅದೇ ಮಾತು ಬಗಳುವೆ. ಸಹೋದರ, ಅದೇ ಕಿಂತು ಬಗಳುವೆ, ಅದೇ ಮಾತು ಬಗಳುವೆ. ಕುಲಹೀನ ಕುಲವ ಮರತೆಯ ಕುಲಗಳು ಕಡಿಯದೆ ಬಿಡುವೆನೆ. ಕುಲಹೀನ ಕುಲವ ಮರತೆಯ ಕುಲಗಳು ಕಡಿಯದೆ ಬಿಡುವೆನೆ. ಗತಿ ಬೇಡೈ ಸುಯೋಧನ ತೋರಿ ಗಜಾದಿಗಳು. ಗಗನದೊಳು ನಿನ್ನ ಮಠವನದಗಿ, ಕೃಷ್ಣ, ಗಗನದೊಳು ನಿನ್ನ ಮಠವನದಗಿಪ ಚದುರರಿ ಕರ್ಮರುಳೆ. ಮಂದಮತಿಯಂತೆ ಮನುಂದ ನರಿಯದೆ, ಮಂದಮತಿಯಂತೆ ಮನುಂದ ನರಿಯದೆ. ಗಂದು ಕಪ ಪಡುಗೆ ಸುಯೋಧನ, ಗಂದು ಕಪ ಪಡುಗೆ. ಸಾರನ್ನ ಸೈಸಗಿ ನಿನ್ನ ಮೋಸ, ಸಾರನ್ನ ಸೈಸಗಿ ನಿನ್ನ ಮೋಸ. ಸೈರಿಸಬಲ್ಲವರ ವೀರ, ಸೈರಿಸಬಲ್ಲವರ ಪರಮ ಪುರುಷನೆಂಬ ಬಿರುದನು ಹೊರವೆಯೋ ಅಡಗಿತೆ ಎಳಿತದೆ ಬಿಡುವೆನೆ. ಪರಮ ಪುರುಷನೆಂಬ ಬಿರುದನು ಹೊರವೆಯೋ ಅಡಗಿತೆ ಎಳಿತದೆ ಬಿಡುವೆನೆ. ಗತಿ ಬೇಡೈ ಸುಯೋಧನ ಗೋರಿ ಕಟಾಟಿಗಳು. ಸೈರನೆ ಸೈರನೆ ಸೈರನೆ. ಸುಯೋಧನ, ಇದು ಇದು ನಿನ್ನ ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ತಕ್ಕ ಶಿಕ್ಷೆ ಅದನ್ನು ತಾವೇ ನಿರ್ಧರಿಸಬೇಕು. ಅದನ್ನು ಯಾರೂ ನಿರ್ಣಯಿಸಬೇಕಾಗಿಲ್ಲ ಕೃಷ್ಣ. ನಾನಾಗಲೇ ನಿರ್ಣಯಿಸಿ ಸೂಕ್ತ ಸಲಹೆಯನ್ನಿತ್ತಿದ್ದೇನೆ. ಯಾರಿಗೂ? ಇನ್ಯಾರಿಗೆ? ಈ ನಮ್ಮ ಸಾರ್ವಭೌಮರಿಗೆ. ಓಹೋ, ಶಕುನಿ ಮಾವನವರ ಸಂದೇಶ ಎಂದ ಮೇಲೆ ಅದು ಅದ್ಭುತಕಾರವಾಗಿಯೇ ಇರಬೇಕು. ಹಾಗಾದರೆ ಈ ನಿಮ್ಮ ಅದ್ಭುತಕಾರವಾದ ಸಂದೇಶವನ್ನ ನಾನು ಅದ್ಭುತಕಾರನಾಗಿಯೇ ಸ್ವೀಕರಿಸುವೆ. ಈ ನಿನ್ನ ಅದ್ಭುತವಾದ ಸಂದೇಶಕ್ಕೆ ಅತ್ಯದ್ಭುತವಾದನ್ನೇ ಒಂದುವೆ ಸ್ವೀಕರಿಸಲು ಸಿದ್ಧ. ದುರ್ಯೋಧನ, ಕೃಷ್ಣ, ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡಬೇಕೆಂದು ಈ ನಮ್ಮ ಮಾವನಾದ ಶಕುನಿಯ ಸಲಹೆ ತಿಳಿಸಿದ್ದಾಯಿತು ಸುಯೋಧನ. ಸುಯೋಧನ, ಸಹೋದರ ದುಶಾಸನ, ಅಗ್ಗಜ, ಈ ಪಾರ್ಶ್ವದಿಂದ ಈ ಕೃಷ್ಣನನ್ನು ಬಂಧಿಸುವನಾಗು. ಅಣ್ಣ, ಎಲ್ಲೆಲ್ಲಿಯೋ ಕೃಷ್ಣ, ಎಲ್ಲೆಲ್ಲಿಯೋ ಕೃಷ್ಣ. ಯಾರನ್ನು ಬಂಧಿಸುವಿರೋ ಮಂದಮತಗಳಿಗ? ಮರಳಿನಿಂದ ಸಾಗರವನ್ನು, ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು ಪ್ರತಿಬಂಧಿಸಲು ಯೋಚಿಸಿದಿರ. ಅದೆಂದು ನಿಮ್ಮಿಂದ ಆಗದು, ವ್ಯರ್ಥ. ಹಾಗಾದರೆ ಈಗ ಬಂಧಿಸಿರಿ ನನ್ನನ್ನು. ಕೃಷ್ಣ, ಕೃಷ್ಣ, ಸಹೋದರ, ಏನು ಮಾಡಿರಿ? ಕೃಷ್ಣನನ್ನು ಬಂಧಿಸುವನಾಗಿ. ಬಂಧಿಸಿರಿ.
ಬಂಧಿಸಿರಿ ಬಂಧಿಸಿರಿ ಬಂಧಿಸಿರಿ